Hello, sweet people. Welcome to the most special restaurant hunt show, Star Dish Dishum. Friends, ee vara Brigade Road hatra iruva Jiiva Mall ge bandidivi. Yen ivattu Jiiva Mall bandidare anta yoshne maartta idira? Jiiva Mall nalli ond superb restaurant ide. Yav restaurant gotha? Cafe Masala. Banni Cafe Masala olgade hogana, illina specialities na tilkona. Ivattina star jotheli enjoy marana. So, let's go. Star Dish Dishum series na celebrate madak bartta idare. Let's go and welcome him. Welcome to Star Dish Dishum. Thank you. Okay, so first of all, welcome to the one and only Star Dish Dishum. Thank you. How are you? I'm good. I've heard a lot about this show, but okay. This show again, I'm with Bhaiya Yerad Nalukuma Kushi. Ah, pleasure. Neil Bandidira, thank you very much. First of all, are you a foodie? Namge food andre tumba ishta na? So I love to taste all different foods. Okay, so Neil Namtara, Nam show restaurant hunt show, so you're also a restaurant hunter. Truly, Nimge illi tanga new madira, there's two restaurants store irthira. How is it? Where I have not been. Illi tanga naan hogildira. But nimge yaro tumba ishta agre neevu nanu helbodu, I can just go. Obviously, khandidavagalu heltivi. One of them is Cafe Masala. This restaurant, I've heard about it a lot. Yeah. But this group, I'm very familiar with this group. It's a sarcastic restaurant. How? Tumba kade nanu hogidini. Yeah. So, this restaurant is modalne feri bartara, but you know, they've done it very well. But neevu yavagalu restaurant hodaga, ambience eshtu important nimgoskara? Tumba important anta heltira or food important anta heltira? Yen important? I prefer food. Ootuk main preference kodu. Of course. Ambience also is, it also counts. Yeah. Yakandre ivaga maneyavara jothe hodaga, ಒಳ್ಳೆ ಕಡೆ ಹೋದಾಗ ಅದಕ್ಕೊಂದು ಅರ್ಥ ಇರುತ್ತೆ. ಫ್ರೆಂಡ್ಸ್ ಅಂದಾಗ ಎಲ್ಲೋದನ್ನು ಕರೆಕ್ಟ್ ರೋಡ್ ಸೈಡ್ ಅಲ್ಲಿ ಪಾನಿಪುರಿ ಆದ್ರೂ ನಡೆಯುತ್ತೆ, ಫೈವ್ ಸ್ಟಾರ್ ಹೋಟೆಲ್ ಅಲ್ಲಿ ಊಟ ಆದ್ರೂ. ಓಕೆ, ಸೊ ಟೆಲ್ ಮಿ, ಐ ಯು ಸ್ವೀಟ್ ಲವರ್? ಅಂದ್ರೆ ನಿಮ್ಗೆ ಸ್ವೀಟ್ಸ್ ಅಂದ್ರೆ ತುಂಬಾ ಇಷ್ಟ? ಸ್ವೀಟ್ಸ್ ಅಂದ್ರೆ ತುಂಬಾ ಇಷ್ಟ, ಆದ್ರೆ ಅದು ನನಗೆ ಕಷ್ಟ. ಓಕೆ, ಸೊ ಐ ಟ್ರೈ ಟು ಅವಾಯ್ಡ್ ಸ್ವೀಟ್. ಓಕೆ, ನಿಮ್ಮ ಫೇವ್ರೆಟ್ ಫುಡ್ ಯಾವುದು? ನಾವು ಈಗ ಪ್ರಿಪೇರ್ ಮಾಡ್ತೀವಿ ನಿಮಗೋಸ್ಕರ, ಸೊ ಅದಕ್ಕೆ ಈ ಒಂದು ರೆಸ್ಟೋರೆಂಟಿನ ಸ್ಪೆಷಲ್ ಏನಿದೆ ಅಂತ ತಿಳ್ಕೊಳ್ಳೋಣ. ಅವರು ಏನು ಸ್ಪೆಷಲ್ ಆಗಿ ನಂಗೆ ಮಾಡ್ಕೊಡ್ತಾರೆ ಅದಕ್ಕೆ. ಓಕೆ ಫೈನ್, ಇಲ್ಲಿ ಚಿಕನ್ ತುಂಬ ಫೇಮಸ್ ಅಂತ ಕೇಳಿದ್ದೀವಿ. ನಿಮಗೆ ಚಿಕನ್ ಇಷ್ಟ ಅಲ್ವಾ? ಯು ಲೈಕ್ ಚಿಕನ್ ಆ್ಯಂಡ್ ಫಿಶ್? ಓಕೆ, ಫ್ರೀ ಕಾಲ್. ಓಕೆ ಗ್ರೇಟ್, ಸೊ ನಿಮಗೋಸ್ಕರ ಇಲ್ಲಿನ ಫೇವ್ರೆಟ್ ಕ್ಯಾಫೆ ಮಸಾಲಾ, ಫೇವ್ರೆಟ್ ಚಿಕನ್ ಕ್ಯಾಫೆ ಮಸಾಲಾ ಮಾಡಿದ್ರೆ ಹೇಗಿರುತ್ತೆ? ಮಾಡಿಕೊಟ್ರೆ ತಿನ್ಬಿಟ್ಟು ಹೇಳ್ತೀನಿ. ಗ್ರೇಟ್ ಫ್ರೆಂಡ್ಸ್, ನಾವಿದಿನ Jiiva Mall ನಲ್ಲಿರುವ ಕ್ಯಾಫೆ ಮಸಾಲಾಗೆ ಬಂದಿದ್ದೀವಿ. ಇವತ್ತು ಕ್ಯಾಫೆ ಮಸಾಲಾನಲ್ಲಿ ನಿಮ್ಮ ಫೇವ್ರೇಟ್ ಮಯೂರ್ ಪಟೇಲ್ ಬಂದಿದ್ದಾರೆ. ಅವರಿಗೆ ಕ್ಯಾಫೆ ಮಸಾಲಾನಲ್ಲಿ ಚಿಕನ್ ಕ್ಯಾಫೆ ಮಸಾಲಾ ಅಂದ್ರೆ ತುಂಬಾನೇ ಇಷ್ಟ. ಸೊ ಚಿಕನ್ ಕ್ಯಾಫೆ ಮಸಾಲಾ ಮಾಡೋದನ್ನ ಕಲ್ತ್ಕೋಣ. ಲೆಟ್ಸ್ ಗೋ. ವಿನೋದ್ ಬನ್ನಿ. ವೆಲ್ಕಮ್ ಟು ಕ್ಯಾಫೆ ಮಸಾಲಾ. ಹಾಯ್, ವೆಲ್ಕಮ್ ಟು ಸ್ಟಾರ್ ಡಿಶ್ ಡಿಶು. ಹೌ ಆರ್ ಯು? ಫೈನ್. ಗ್ರೇಟ್. ಓಕೆ, ನೀವು ನಮಗೆ ಚಿಕನ್ ಕ್ಯಾಫೆ ಮಸಾಲಾ ಮಾಡೋದನ್ನ ಹೇಳ್ಕೊಡ್ತೀರಾ? ಇಲ್ಲಿನ ಸ್ಪೆಷಲ್ ಸ್ಪೆಷಾಲಿಟಿ ಅಲ್ವಾ ಚಿಕನ್ ಕ್ಯಾಫೆ? ಸ್ಪೆಷಾಲಿಟಿ ಆಫ್ ಕ್ಯಾಫೆ ಮಸಾಲಾ ಇಸ್ ಚಿಕನ್ ಕ್ಯಾಫೆ ಮಸಾಲಾ. ಗ್ರೇಟ್, ಫ್ಯಾಬ್ಯುಲಸ್. ಓಕೆ, ಫಸ್ಟ್ ಆಫ್ ಆಲ್ ಚಿಕನ್ ಕ್ಯಾಫೆ ಮಸಾಲಾ ಮಾಡೋದಕ್ಕೆ ಇಂಗ್ರೀಡಿಯೆಂಟ್ಸ್ ಏನು ಬೇಕಾಗುತ್ತೆ ಅಂತ ಹೇಳಬೇಕು. ಸೊ ಲೆಟ್ಸ್ ಸ್ಟಾರ್ಟ್ ಫ್ರಮ್ ಹಿಯರ್. ಓಕೆ, ಕ್ರೀಮ್, ಸ್ಲೈಸ್ ಆನಿಯನ್, ಬಟರ್, ಚಿಲ್ಲಿ ಚಾಪ್, ಆನಿಯನ್ ಚಾಪ್, ಗಾರ್ಲಿಕ್ ಚಾಪ್ ಆ್ಯಂಡ್ ಗ್ರೀನ್ ಚಿಲ್ಲಿ ಪೇಸ್ಟ್, ಫಾ ಜಿಂಜರ್ ಯೂನಿಯನ್ ಆ್ಯಂಡ್ ಕೊರಿಯಂಡರ್, ಚಾಟ್ ಮಸಾಲಾ, ಫ್ರೈಡ್ ಆನಿಯನ್, ಸಾಲ್ಟ್, ಕಸ್ತೂರಿ ಮೇತಿ ಹೋಲ್ಡ್. ಇಲ್ಲಿ ಚಿಕನ್ ಇದೆ, ಚಿಕನ್ ಮ್ಯಾರಿನೇಟ್ ಮಾಡಿರೋದು. ಮ್ಯಾರಿನೇಟ್ ಮಾಡಿರೋದು. ಜಿಂಜರ್ ಗಾರ್ಲಿಕ್ ಪೇಸ್ಟ್, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಅಂಕರ್ಡ್ ಚಿಲ್ಲಿ ಪೌಡರ್, ಟರ್ಮಿಕ್ ಪೌಡರ್, ಬ್ಲ್ಯಾಕ್ ಸಾಲ್ಟ್, ಗರಂ ಮಸಾಲಾ, ಜೀರಾ ಪೌಡರ್ ಆ್ಯಂಡ್ ಮಟನ್ ಗ್ರೇವಿ, ಟೊಮೆಟೊ ಗ್ರೇವಿ ಆ್ಯಂಡ್ ಆನಿಯನ್ ಟೊಮೆಟೊ ಮಸಾಲಾ. ಆನಿಯನ್ ಟೊಮೆಟೊ ಮಸಾಲಾ
Wow, so many ingredients. Okay, shuru maadva? Shuru. Okay. Maadagina munche chicken kesa masala age. Ha. First namge chicken marinate maadu. Marinate maadkondu ready irbeku. Okay, so marinate maadadralli whole chicken na vambuto nimge first vambuto marination anchored. Ha. Chili powder. Anchored chili powder. Chili powder, lemon juice. Lemon juice. Black salt, jeera powder and turmeric powder little bit of. Turmeric powder. Little okay. Bit of. ಅರ್ಶನ ಓಕೆ ಇಷ್ಟೆಲ್ಲ ಮಿಕ್ಸ್ ಮಾಡಿ ಆಮೇಲೆ ಚಿಕನ್ ಮ್ಯಾರಿನೇಷನ್ ಮಾಡಬೇಕು ಮ್ಯಾರಿನೇಷನ್ ಮಾಡಿ ಒಂದು ಅವರ್ ಕಿಂತ ಒಂದು ಒನ್ ಆ್ಯಂಡ್ ಹಾಫ್ ಅವರ್ಸ್ ಫ್ರೀಜರ್ ಫ್ರೀಜಿಂಗ್ ಮಾಡಬೇಕು ಆಮೇಲೆ ಇಟ್ ವಿಲ್ ಬಿ ಕುಕ್ಡ್ ಇನ್ ತಂದು ಸೊ ಒನ್ ಆ್ಯಂಡ್ ಹಾಫ್ ಅವರ್ ಮ್ಯಾರಿನೇಟ್ ಆದಮೇಲೆ ಫ್ರಿಜ್ಜಲ್ಲಿ ಇಡಬೇಕು ಓಕೆ ಆಮೇಲೆ ಕುಕ್ ಮಾಡಿದ್ದೀರಾ ಕುಕ್ ಮಾಡಿ ತಂದೂರಲ್ಲಿ ಕುಕ್ ಮಾಡೋದು ಹಾಂ ಆ್ಯಂಡ್ ಇಟ್ ವಿಲ್ ಬಿ ಡಿ ಬೋನ್ ಡಿ ಬೋನ್ ಎಲ್ಲ ತೆಗ್ದು ಬೋನ್ ತೆಗೆದ್ಬಿಟ್ಟು ಇದು ರೆಡಿ ಆಗಿ ಚಿಕನ್ ಜೂಲಿಯನ್ ಸೊ ಇಲ್ಲಿ ರೆಡಿ ಮಾಡ್ಕೊಂಡು ಇಟ್ಕೊಂಡು ಮಾಡಿದ್ದೀರಾ ಶೆಡ್ ಮಾಡಿದ್ದೀರಾ ಓ ಸೊ ದಿಸ್ ಇಸ್ ದ ಚಿಕನ್ ಆಲ್ ರೈಟ್ ಓಕೆ ಇವಾಗ ಅಂತ ಚಿಕನ್ ಮಸಾಲ ಕೆಫೆ ಮಸಾಲ ಹೌ ವಿ ಮೇಕ್ ಹೇಳ್ಕೊಡ್ತೀರಾ ಓಕೆ ಹೇಳಿ ಇಂಟ್ರೆಸ್ಟಿಂಗ್ ಫಸ್ಟ್ ಯು ಆ್ಯಡ್ ಆಯಿಲ್ ಟು ಇಟ್ ಆಯಿಲ್ ಎಷ್ಟು ಹಾಕ್ತಿದ್ದೀರಾ ಆಯಿಲು ಇಟ್ಸ್ 5 ml ಆಫ್ ಆಯಿಲ್ ಹಾಂ 5 ml 5 ml 2 tablespoons 2 tablespoons ಆಯಿಲ್ ಆಗಿ ಹೀಟ್ ಆಗ ಹತ್ರ ಜಸ್ಟ್ ಆ್ಯಡ್ ಯುವರ್ ಗಾರ್ಲಿಕ್ 1 teaspoon ಆಫ್ ಗಾರ್ಲಿಕ್ ಟೊಮ್ಯಾಟೊ ಗ್ರೇವಿ ಓಕೆ ನಾನು ಹಾಕ್ತೀನಿ ಎಷ್ಟು ಹಾಕ್ಬೇಕು 1 tablespoon ಒನ್ ಆ್ಯಂಡ್ ಹಾಫ್ ಓಕೆ ಇನ್ನೊಂದು ಸ್ವಲ್ಪ ಇದನ್ನು ಟೊಮ್ಯಾಟೊ ಚಾಪ್ ಮಸಾಲ ಇಮಿಡಿಯೇಟ್ಲಿ ಹಾಕ್ಬೇಕಾ ಹಾಕಬೇಕು ಗ್ರೇವಿ ಬೇಕು ಓಕೆ ಆನಿಯನ್ ಟೊಮೆಟೊ ಮಸಾಲ ಚೆನ್ನಾಗಿ ಚಿಕನ್ ಗ್ರೇವಿ ಎಮ್ಎಸ್ ಚಿಕನ್ ಮನೆಯಲ್ಲಿ ನೆಕ್ಸ್ಟು ಚಿಕನ್ ಗ್ರೇವಿ ಹಾಕಬೇಕು ಚಿಕನ್ ಗ್ರೇವಿ ಯಾವ ಗೋ 1 tablespoon 1 tablespoon ಸಾಕ ಸಮ್ಮರ್ ಸಮ್ಮರ್ ನಮಗೆ ಸ್ವಲ್ಪ ಜಾಸ್ತಿ ಬೇಕು ಅಂತ ಅಂದರೆ ಹಾಕೋಬಹುದು ದೆನ್ ಯು ಆ್ಯಡ್ ಯುವರ್ ಮಟನ್ ಗ್ರೇವಿ ಮಟನ್ ಗ್ರೇವಿ ಇದು ಡಿಫ್ರೆಂಟ್ ಆಗಿದೆ ಇಲ್ಲಿ ಚಿಕನ್ ಗ್ರೇವಿ ಮಟನ್ ಗ್ರೇವಿ ಎರಡು ಹಾಕ್ತಿದ್ದೀರಾ ವೆರಿ ನೈಸ್ ಥಿಕ್ನೆಸ್ ಅಂಡ್ ಟೇಸ್ಟ್ ಹಾಂ ಇದು ಥಿಕ್ ಆಗಿರುತ್ತೆ ಅಲ್ವಾ ಸೊ ದಟ್ಸ್ ವೈ ಆ್ಯಡ್ 2 tablespoon ಆಫ್ ದಿಸ್ ಎರಡು ಸ್ಪೂನ್ ಓಕೆ ಡನ್ ಡನ್ ಈಗ ನೆಕ್ಸ್ಟ್ ಏನು ಮಾಡಬೇಕು ಇಲ್ಲಿ ಚಿಕನ್ ಹಾಕೋ ಚಿಕನ್ ಹಾಕೋಣವಾ ಇದು ತಗೊಳ್ಳಿ ಫುಲ್ ಒನ್ ಪೋರ್ಷನ್ ಫುಲ್ ಚಿಕನ್ ಹಾಕಿದ್ದೀರಲ್ವಾ ಹಾಂ ಸೊ ಚಿಕನ್ ಕ್ಯಾಫೆ ಮಸಾಲ ಸ್ಪೆಷಾಲಿಟಿ ಏನಂದ್ರೆ ಇಷ್ಟೆಲ್ಲ ಗ್ರೇವೀಸ್ ಯೂಸ್ ಮಾಡ್ತೀರಾ ತುಂಬಾ ಹಾರ್ಡ್ ವರ್ಕ್ ಇಂದ ಡಿಫ್ರೆಂಟ್ ಗ್ರೇವೀಸ್ ಮಾಡ್ತೀರಾ ಫೋರ್ ವೆರೈಟೀಸ್ ಆಫ್ ಗ್ರೇವೀಸ್ ಹಾಕ್ತೀವಿ ಇದರಲ್ಲಿ ಸೊ ನಿಮ್ಮ ಸೀಕ್ರೆಟ್ ನಮ್ಮ ವ್ಯೂವರ್ಸ್ ಗೆ ಗೊತ್ತಾಯ್ತು ಈಗ ನೈಸ್ ಓಕೆ ಇದಾದ್ಮೇಲೆ ವಿ ವಿಲ್ ಬಿ ಆಡಿಂಗ್ ಆಲ್ ಮಸಾಲಾಸ್ ಮಸಾಲಾಸ್ ಏನೇನು ಮಸಾಲಾಸ್ ಚಿಲ್ಲಿ ಪೌಡರ್ ಇಲ್ಲಿದೆ ನಾನು ಹಾಕ್ತೀನಿ ಕೊಡಿ ಎಷ್ಟು ಹಾಕಬೇಕು ಆಮೇಲೆ ಚಾಟ್ ಮಸಾಲ ಚಾಟ್ ಮಸಾಲ ಎಷ್ಟು ಸೇಮ್ ಕ್ವಾಂಟಿಟಿ ಎಲ್ಲ ಮಸಾಲಾಸು ಸೇಮ್ ಕ್ವಾಂಟಿಟಿ ಬರುತ್ತೆ ಕಸ್ತೂರಿ ಮೇಥಿ ಓಲ್ ಕಸ್ತೂರಿ ಮೇಥಿ ಎಷ್ಟು ಓಲ್ 1 teaspoon ಫ್ಲೇವರ್ ಫ್ಲೇವರ್ ಓಕೆ ಓಕೆ ದೆನ್ ಯು ಆ್ಯಡ್ ಸಾಲ್ಟ್ ಸ್ವಲ್ಪ ಸ್ವಲ್ಪ ಟೇಸ್ಟ್ ಮಾಡಿ ಅಂಡ್ ಯು ಆ್ಯಡ್ ಯುವರ್ ಹಲ್ದಿ ಟರ್ಮರಿಕ್ ಲಿಟ್ ಆಫ್ ಅರ್ಶಿನ ಪುಡಿ ಅರ್ಶಿನ ಪುಡಿ ಎಷ್ಟು ಸೇಮ್ 1/4 pinch ಲಸಿ ಫೋರ್ ಜೀರಾ ಪೌಡರ್ ಜೀರಾ ಪೌಡರ್ ಲಾಸ್ಟ್ 1 pinch ಅಂಡ್ ಯುವರ್ ಗರಂ ಮಸಾಲ ಗರಂ ಮಸಾಲ ಎಷ್ಟು ಸೇಮ್ ಸೇಮ್ ಎವ್ರಿಥಿಂಗ್ ಇಸ್ ಸೇಮ್ ಹಾಂ ವಾಟ್ ಎಲ್ಸ್ ಆದಮೇಲೆ ಚೆನ್ನಾಗಿ ಒಂದು ಸ್ವಲ್ಪ ಮಿಕ್ಸ್ ಮಾಡಬೇಕು ಮಿಕ್ಸ್ ಮಾಡಾದ್ಮೇಲೆ ಆ್ಯಡ್ ಯುವರ್ ಕ್ರೀಮ್ ಲೆಸ್ ಫ್ರೆಶ್ ಕ್ರೀಮ್ ಫ್ರೆಶ್ ಕ್ರೀಮ್ 3 tablespoon ಕ್ರೀಮ್ ನೈಸ್ ಓಕೆ ಇದಾದ್ಮೇಲೆ ಆ್ಯಡ್ ಲಿಟಲ್ ಬಿಟ್ ಆಫ್ ಘೀ ಇದು ಘೀ ತುಪ್ಪ ತುಪ್ಪ ಒಂದು ಸ್ವಲ್ಪ ಎಷ್ಟು ಸ್ವಲ್ಪ ಲೈಟಾಗಿ ಫ್ಲೇವರ್ ಹಚ್ಚಿ ಫ್ಲೇವರ್
ಓಕೆ ಇದಾದಮೇಲೆ ಲ್ಯಾಡ್ ಲಿಟಲ್ ಬಿಟ್ ಆಫ್ ಲೆಮನ್ ಜ್ಯೂಸ್ ಲೆಮನ್ ಜ್ಯೂಸ್ ಓಕೆ ಅದಾದಮೇಲೆ ನೀವು ಜಿಂಜರ್ ಶುಂಠಿ ಶುಂಠಿ ಉಳಿದಿರೋದು ಇಂಪೋರ್ಟ್ ಫಾರ್ ದಿಸ್ ಓಕೆ ಕಟ್ ಮಾಡ್ಕೊಂಡಿದ್ದೀರಾ ನೀವು ಓಕೆ ಆ್ಯಂಡ್ ಆ್ಯಡ್ ಯುವರ್ ಕೊರಿಯಂಡರ್ ಲೀವ್ಸ್ ಹಾಂ ಕೈನ ಹಾಕ್ಬಿಡಿ ಓಕೆ ಲಾಸ್ಟ್ ಟೊಮೆಟೊ ಫ್ರೈಡ್ ಆನಿಯನ್ ಫ್ರೈಡ್ ಆನಿಯನ್ ಎಷ್ಟು ಸ್ವಲ್ಪ ಗಾರ್ನಿಷ್ ಥರ ಅದಾದ್ಮೇಲೆ ಇಂಡಿ ಗ್ರೇವಿ ಯು ಕ್ಯಾನ್ ಆಡ್ ಟು ದಿಸ್ ಯೆಸ್ ಯಾವ ಇದು ಕೊಡ್ಬೋದು ಅಷ್ಟು ಇದಾಯ್ತು ಓ ಇಟ್ಸ್ ರೆಡಿ ರೆಡಿ ವಾವ್ ವೆರಿ ನೈಸ್ ಓಕೆ ಕೊಡಿ ಸೂಪರ್ ಸೋ ದೆನ್ ಲಿಟಲ್ ಬಿಟ್ ಆಫ್ ಜಿಂಜರ್ ಟು ದ ಗಾರ್ನಿಷ್ ಹಾ ಸರಿ ದಿಸ್ ಕೆಫೆ ಮಸಾಲ So this is chicken cafe masala. Friends, chicken cafe masala. We know, thank you so much. Taste martivi, namma ivattina star jothege taste martivi. Okay, iga na nimge thank you helbeku. Ilittini. Vinod, thank you very much. You namge nimma speciality chicken cafe masala madadana helkotidira. And thank you for being on Star Dish Dishum. Thank you for this. Thank you so much. ಫ್ರೆಂಡ್ಸ್ ಚಿಕನ್ ಕ್ಯಾಫೆ ಮಸಾಲ ಅಂದರೆ ಮಯೂರ್ ಪಟೇಲ್ ಅವರ ಫೇವ್ರೇಟ್ ಡಿಶ್ ಮಾಡೋದನ್ನ ಕಲ್ತ್ಕೊಂಡ್ವಿ ಮಯೂರ್ ಪಟೇಲ್ ಅವರ ಫೇವ್ರೇಟ್ ಚಿಕನ್ ಕ್ಯಾಫೆ ಮಸಾಲ ಮಾಡೋದನ್ನ ಕಲ್ತ್ಕೊಂಡ್ವಿ ಈಗ ಟೇಸ್ಟ್ ಮಾಡಬೇಕು ದಯವಿಟ್ಟು ಹಾಕಿ ಹೊಟ್ಟೆ ಹಸಿತಾರೆ ಓಕೆ ಫುಡ್ ಬರ್ತಾ ಇದೆ ಬಟ್ ಬಿಫೋರ್ ದ್ಯಾಟ್ ನೀವು ಏನಾದರೂ ರೆಸ್ಟೋರೆಂಟ್ಸ್ ಹೋಗಬೇಕು ಅಂತ ಪ್ಲ್ಯಾನ್ ಮಾಡಿದ್ರೆ ಇಮಿಡಿಯೇಟ್ ಆಗಿ ಯಾವ ರೆಸ್ಟೋರೆಂಟ್ಸ್ ಹೋಗ್ತೀರಾ ಯಾವ ರೆಸ್ಟೋರೆಂಟ್ಸ್ ನಿಮ್ಮ ಫಾಸ್ಟ್ ಆಗಿ ಕುಕ್ ಮಾಡಿ ಬೇಗ ನಿಮಗೆ ಸಿಗೋದು ಅಂದ್ರೆ ಇಟ್ ಇಸ್ ಚೈನೀಸ್ ಚೈನೀಸ್ ಓಕೆ ಮತ್ತೆ ಇನ್ನೊಂದು ಫನಿ ಎಕ್ಸ್ಪೀರಿಯನ್ಸ್ ರೆಸ್ಟೋರೆಂಟ್ ಹೋದಾಗ ಏನಾದರೂ ತುಂಬ ಫನಿ ಆಯಿತು ಜೋರಾಗಿ ನಗ್ತಾ ಇದ್ರಿ ಸಮಥಿಂಗ್ ಲೈಕ್ ದ್ಯಾಟ್ ನಗ್ತಾ ಇದ್ರಿ ಅಂದರೆ ಬೇಸಿಕಲಿ ನಾವು ರೆಸ್ಟೋರೆಂಟ್ಗೆ ಹೋಗೋದೇ ವಿ ಜಸ್ಟ್ ಗೋ ದ್ಯಾಟ್ ಟು ಶೇರ್ ಅವರ್ ಫೀಲಿಂಗ್ಸ್ ಯಾ ಸೊ ತುಂಬ ಆಗಿದೆ ಆ ಥರದ್ದು ಫನ್ನಿ ಥಿಂಗ್ಸ್ ಬಟ್ ದ ಮೋಸ್ಟ್ ಫನ್ನಿಯೆಸ್ಟ್ ಥಿಂಗ್ ವಾಸ್ ಹ್ಯಾಪನ್ ಲೈಕ್ ಒನ್ ಆಫ್ ಮೈ ಫ್ರೆಂಡ್ ಹಿಸ್ ಬರ್ಡೇ ಓಕೆ ಸೊ ಅವನ ಬರ್ಡೇಲಿ ಏನಾಯಿತು ಅಂದರೆ ನಾವು ಕೂತಿದ್ದ ಟೇಬಲ್ ಪಕ್ಕದ ಟೇಬಲ್ ಅದ ಬರ್ಡೇ ಪಾರ್ಟಿ ಸೊ ನಾವು ಬರ್ಡೇ ಕೇಕ್ ಬಂದು ಕಟ್ ಮಾಡೋ ತಗದ್ ಇವನ್ಗೆ ಅನ್ಸೋಕೋದ್ವಿ ಅವ್ನು ಅದೇ ಟೈಮಲ್ಲಿ ಬರ್ಡೇ ಕೇಕ್ ತಗೊಂಬ ದಿಸ್ ಗೈ ವೆಂಟ್ ಅಂಡ್ ಫೆಲ್ ಆನ್ ಸೊ ವಿ ಕಾಲ್ಡ್ ದೆಮ್ ಅಂಡ್ ವಿ ಗೇವ್ ಅವರ್ ಕೇಕ್ ಇಟ್ ಬಿಕೇಮ್ ಲೈಕ್ ಒಂದು ಅವ್ರದೇ ಸಪ್ರೇಟ್ ಗ್ರೂಪ್ ನಮ್ದೇ ಸಪ್ರೇಟ್ ಗ್ರೂಪ್ ಬಿಕಾಸ್ ಆಫ್ ಒನ್ ಸ್ಮಾಲ್ ಪೀಸ್ ಆಫ್ ಕೇಕ್ ಮಿಸ್ಟೇಕ್ ಇಟ್ ವಾಸ್ ಜಸ್ಟ್ ಹ್ಯಾಪನ್ ಅದೇ ಅಂದ್ರೆ ಒಂದ್ ಸ್ಮಾಲ್ ಈ ಕಡೆ ಒಂದ್ ಸ್ಮಾಲ್ ಗ್ರೂಪ್ ಆ ಕಡೆ ಒಂದ್ ಸ್ಮಾಲ್ ಗ್ರೂಪ್ ಬಿಕಮ್ ಅ ಬಿಗ್ ಗ್ರೂಪ್ ಒಂದ್ ದೊಡ್ಡ ಗ್ರೂಪ್ ಆಗಿ ಹೆಂಗಾಗುತ್ತೆ ಎಂಡ್ ಅಲ್ಲಿ ಬಿಲ್ ಬಂದ ತಕ್ಷಣ ಎಲ್ಲ ಮಕ್ಕ ಮಕ್ಕ ನೋಡ್ಕೊಂಡು ಆಯ್ತು ನೀವ್ ಅರ್ಧ ಕೊಡಿ ನಾವ್ ಅರ್ಧ ಕೊಡಿ ಗೋಲ್ಡ್ It's very nice. 6 hours preparation aagidmele chicken cafe masala ready aagutte. Ha, thank you. Thank you, Janak. Thank you. So, let me serve. All right. Oh, bani. Nim serve maadi, bani. Nim taste maadibittu, nimma fans ke helbeku, hege anustu anta, nimma opinion helbeku. Yeah? Madla. Come. fish I go with prawns that's great and chicken okay I'm a freak of this three okay great let's finish our chicken mukspirana illa okay so nimma future projects hosa yav film bartha ide nimma fans yav film nodabodu ivaga sadyakke ice spy shooting nadita ide ice spy ice spy okay
ಅಂದ್ರೆ ಇದ್ರ ನಂತರ ಮುನಿಯಾ ಅಂತ ಇನ್ನೊಂದು ಸಮ ಬೇಸಿಕಲಿ ಎಕ್ಸಾಂಪಲ್ಸ್ ನಾನು ಕೊಡಕ್ಕಾಗಲ್ಲ ಸೊ ಸಮಥಿಂಗ್ ವಿಚ್ ಇಸ್ ವೆರಿ ರಿಲೇಟೆಡ್ ಟು ದ ರಿಯಲ್ ಲೈಫ್ ಓಕೆ ಈಗ ನಮ್ಮ ಮೋಸ್ಟ್ ಫೇವ್ರೆಟ್ ಗೇಮ್ ರಾಪಿಡ್ ಫೈರ್ ಗೇಮ್ ಅಂತ ನಾನು ನಿಮಗೆ ಫಾಸ್ಟ್ ಆಗಿ ಕ್ವೆಶನ್ಸ್ ಕೇಳ್ತೀನಿ ನೀವು ಟೈಮ್ ತಗೊಳ್ಬಾರ್ದು ನೀವು ಫಾಸ್ಟ್ ಆಗಿ ಆನ್ಸರ್ ಮಾಡಬೇಕು ಆಕ್ಚುಲಿ ನೀವು ಟೈಮ್ ತಗೊಂಡು ಕ್ವೆಶನ್ ಕೇಳೋಕ್ಕಿಂತ ನಾವು ಆನ್ಸರ್ ಟಕ್ ಅಂತ ಕೊಡ್ತಾ ಇರ್ತೀನಿ ಓಕೆ ಗ್ರೇಟ್ ಸ್ಟಾರ್ಟ್ ಮಾಡ್ವಾ ಓಕೆ ಫೇವ್ರೆಟ್ ಫ್ರೂಟ್ ಐ ಲವ್ ಆಲ್ ದ ಫ್ರೂಟ್ಸ್ ಆಲ್ ದ ಫ್ರೂಟ್ಸ್ ವೆರಿ ನೈಸ್ ಫೇವ್ರೆಟ್ ವೆಜಿಟೇಬಲ್ ಪರ್ಟಿಕ್ಯುಲರ್ ಆಗಿ ಯಾವುದು ಓಕೆ ಫೇವ್ರೆಟ್ ಹಾಲಿಡೇ ಸ್ಪಾಟ್ ಲಾಟ್ಸ್ ಫೇವ್ರೆಟ್ ಫುಡ್ ಐಟಮ್ ಮುದ್ದೆ ಫೇವ್ರೆಟ್ ಡೆಸರ್ಟ್ ಬ್ಲ್ಯಾಕ್ ಫಾರೆಸ್ಟ್ ಫೇವ್ರೆಟ್ ರೆಸ್ಟೋರೆಂಟ್ ನಾಟ್ ಎಟ್ ಫೌಂಡ್ ಫೇವ್ರೆಟ್ ಪರ್ಸನ್ ಟು ಡೈನ್ ವಿತ್ ಮೈ ಫ್ಯಾಮಿಲಿ ನೀವು ಶೆಫ್ ಆದರೆ ಯಾವ ಡಿಶ್ನ ಪ್ರಿಪೇರ್ ಮಾಡ್ತೀರಾ ಏನಾದ್ರು ವಿಚಿತ್ರ ಏನಾದ್ರು ಒಂದು ಪ್ರಯತ್ನ ಮಾಡಿ ನಾನು ತಿಂದು ನಮ್ಮ ಅಮ್ಮ ಚೆನ್ನಾಗಿದೆ ಅಂದ್ಬಿಟ್ರೆ ಸಾಕು ನೈಸ್ ಓಕೆ ಅದನ್ನ ಯಾರಿಗೆ ಸರ್ವ್ ಮಾಡ್ತೀರಾ ಅಂತ ಕೇಳಬೇಕಂದಿದೆ ಬಟ್ ಅಮ್ಮನ್ ಸರ್ವ್ ಮಾಡ್ತೀರಾ ಅಮ್ಮನ್ ಬಿಟ್ಟು ಮತ್ತೆ ಬೇರೆ ಯಾರಿಗೆ ಸರ್ವ್ ಮಾಡ್ತೀರಾ ನಾವು ಮಾಡಿದ್ರೆ ಫಸ್ಟ್ ನಾವೇ ತಿನ್ಬೋದು ದಟ್ಸ್ ನೈಸ್ ಓಕೆ ಲಾಸ್ಟ್ ಕ್ವೆಶನ್ ಮನೆಯಲ್ಲಿ ಅಮ್ಮ ಮಾಡೋ ಡಿಶ್ನಲ್ಲಿ ನಿಮ್ಮ ಫೇವ್ರೆಟ್ ಡಿಶ್ ಯಾವುದು ಅಮ್ಮ ಮಾಡೋದು ಪ್ರತಿಯೊಂದು ಇಷ್ಟ ಐ ಡೋಂಟ್ ಹ್ಯಾವ್ ಎನಿ ಫೇವ್ರೆಟ್ಸ್ ಅಂತ ಓಕೆ ಬಟ್ ಮೊಸಬ್ ಸಾರು ಮುದ್ದೆ ಇಸ್ ಮೈ ಫೇವ್ರೆಟ್ ಅಂತ ನೈಸ್ ಸೋ ರಾಪಿಡ್ ಫೈರ್ ರೌಂಡ್ ಮುಗಿದೋಯ್ತು ಅಂಡ್ ಯು ಡಿಡ್ ಎ ಗುಡ್ ಜಾಬ್ ಥ್ಯಾಂಕ್ ಯು ಬಟ್ ಐ ಕುಡ್ ಹ್ಯಾವ್ ಡನ್ ಮಚ್ ಮೋರ್ ಬೆಟರ್ ಜಾಬ್ ಯಾ ದಟ್ ಇಸ್ ದೇರ್ ಆಲ್ ರೈಟ್ ಈಗ ಒನ್ ಮೋರ್ ಕ್ವೆಶನ್ ಕ್ವೆಶನ್ ಅಂದ್ರೆ ನೀವು ನಮ್ಮ ವ್ಯೂವರ್ಸ್ಗೆ ಹೇಳಬೇಕು ಒಂದು ಫುಡ್ ಟಿಪ್ ನಿಮ್ಮ ಕಡೆಯಿಂದ ನಿಮ್ಮ ಫ್ಯಾನ್ಸ್ಗೆ ವ್ಯೂವರ್ಸ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಜಾಸ್ತಿ ಆದಷ್ಟು ಮನೇಲಿ ಊಟ ಮಾಡಿ ಆಚೆ ತಿನ್ನಿ ಆದರೆ ಹೈಜಿನಿಕ್ ಫುಡ್ ತಿನ್ನಿ ಸುಮ್ಮನೆ ಎಲ್ಲೋ ರೋಡಲ್ಲಿ ಮಾಡ್ತಾರೆ ಅಂತ ತಿನ್ನಬೇಡಿ ಹೈಜಿನಿಕ್ ಫುಡ್ ತಿನ್ನಿ ಆಮೇಲೆ ತುಂಬ ನಾನು ನನ್ನ ಪರ್ಸ್ನಲಾಗಿ ನಾನು ಸಫರ್ ಮಾಡಿರೋದೇನು ಅಂದರೆ ಆಚೆಗಡೆ ತಿನ್ಬೋದು ಆದರೆ ಸ್ವಲ್ಪ ನೀಟಾಗಿರೋ ಕಡೆ ತಿಂದರೆ ನಮ್ಮ ಹೆಲ್ತೂ ಕರೆಕ್ಟ್ ಆಗಿರೋದು ನಾವು ಚೆನ್ನಾಗಿದ್ರೆ ಪ್ರತಿಯೊಬ್ಬರು ಚೆನ್ನಾಗಿರೋದು ಸೂಪರ್ ಸೊ ಫ್ರೆಂಡ್ಸ್ ರಿಮೆಂಬರ್ ದ್ಯಾಟ್ ಓಕೆ ಲಾಸ್ಟ್ ಥಿಂಗ್ ಅ ಸ್ಮಾಲ್ ಗಿಫ್ಟ್ ದಿಸ್ ಇಸ್ ಫಾರ್ ಯು ಥ್ಯಾಂಕ್ ಯು ಸೋ ಮಚ್ ಯಾ ಅಂಡ್ ಅಟ್ ಲೀಸ್ಟ್ ಆಸ್ಕ್ ಯು ವಾಟ್ ಇಸ್ ದಿಸ್ ಸರ್ಪ್ರೈಸ್ ಮನೆಗೆ ಹೋಗ್ಬಿಟ್ಟು ತೆಗೆದ್ಬಿಟ್ಟು ನೋಡಿ ಲಾಟ್ ಆಫ್ ಸರ್ಪ್ರೈಸ್ ನೋಡಿ ಯಾ ಥ್ಯಾಂಕ್ ಯು ಸೋ ಮಚ್ ಇಟ್ ವಾಸ್ ಸೋ ಗುಡ್ ಟು ಹ್ಯಾವ್ ಯು